ದುರುಳನವನೊಡನಾಡ ಬೇಡೆಂದರಸನನಿ ಬರಸಂತವಿಟ್ಟನು. ಹಿರಿದು ಹೆಚ್ಚಿತು ಭೀಮ ದುರ್ಯೋಧನರಿಗತಿ ವೈರಾ. ಮರಳಿತಾ ಒಂದಾಗುತ್ತಾತನ ಕರೆಸಿ ವಿವಿಧ ಕ್ರೀಡೆಯಲಿ ಮೈ ಮರೆಸಿ. ಭೀಮನ ಕಟ್ಟಿ ಹಾಕಿದರೊಂದು ಮಡುವಿನಲೇ. ಭೀಮನು ದುಷ್ಟ, ಅವನ ಜೊತೆಗೆ ಆಡಲು ಹೋಗಬೇಡಿರಿ ಎಂದು ಧೃತರಾಷ್ಟ್ರನು ತನ್ನ ಮಕ್ಕಳನ್ನು ಸಂತೈಸಿದನು. ಭೀಮ ದುರ್ಯೋಧನರ ವೈರವು ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಹೋಯಿತು. ಒಂದಾನೊಂದು ದಿನ ಕೌರವರು ಭೀಮನ ಜೊತೆಗೆ ಒಂದಾಗಿ ಹಲವು ವಿಧದ ಆಟಗಳನ್ನಾಡಿ ಅವನ ಮೈ ಮರೆಸಿದರು. ಹಗ್ಗಗಳಿಂದ ಅವನನ್ನು ಕಟ್ಟಿ ಯಮುನಾ ನದಿಯ ಒಂದು ಮಡುವಿನಲ್ಲಿ ಹಾಕಿದರು. ಪಾಶವನು ಹರಿದೆದ್ದು ಬಂದತಿ ರೋಷಿಸದೆದನು ಮತ್ತೆ. ತಮ್ಮಳು ಭಾಷೆಗಳಲ್ಲೊಂದಾಗಿ ಕೂಡಿದರೊಂದು ದಿವಸದಲ್ಲಿ. ಆಸಿತಗ ಮೈ ಮರೆದ ಹೊತ್ತು ಮಹಾಸುರದ ಫಣಿಗಳಲ್ಲಿ ಕಚ್ಚಿಸಿ. ಘಾಸಿ ಮಾಡಲು ಬದುಕಿ ಬೇಸರ ನಡಿಗಡಿಗೆ ಭೀಮಾ. ಭೀಮನು ಹಗ್ಗದ ಕಟ್ಟುಗಳನ್ನು ಹರಿದು ಹೊರಬಂದು ಕೌರವರನ್ನು ಸದೆಬಡಿದನು. ಮತ್ತೆ ಅವರೆಲ್ಲರೂ ಜೊತೆಯಾಗಿ ಆಡುತ್ತಿದ್ದರು. ಒಂದಾನೊಂದು ದಿನ ಭೀಮನು ಮೈಮರೆದಾಗ ಹಾವುಗಳಿಂದ ಕಚ್ಚಿಸಿದರೂ ಭೀಮನಿಗೆ ಪ್ರಾಣಾಪಾಯವಾಗಲಿಲ್ಲ. ಭೀಮನು ಬೇಸರಿಸದೆ ಕೌರವರ ಕಾಟವನ್ನು ಹೆಜ್ಜೆ ಹೆಜ್ಜೆಗೂ ಸಹಿಸುತ್ತಿದ್ದನು. ಅರಸ ಕೇಳಾಯುಷ್ಯವುಳ್ಳರೆ ಹರಿಹರ ಬ್ರಹ್ಮಾದಿಗಳು ಸಂಹರಿಸಲರಿಯರು ಬರಿದೆ ದೈನ್ಯಂಬಡುವುದೀ ಲೋಕ. ಭರತ ವಂಶದ ಬಾಹಿರರು ನಿಮ್ಮರಸುಗಳು ಭೀಮಂಗೆ ಮಾಡಿದ ಹುರಿಯನ ಹುರಿ ಹರಿದ ಪರಿಯನು ಮತ್ತೆ ಕೇಳೆಂದ. ರಾಜನೇ ಕೇಳು, ಆಯುಷ್ಯವಿದ್ದರೆ ಹರಿಹರ ಬ್ರಹ್ಮಾದಿಗಳೂ ಒಬ್ಬನನ್ನು ಕೊಲ್ಲಲು ಸಾಧ್ಯವಿಲ್ಲ. ಆದರೆ ಲೋಕದ ಜನರು ವ್ರಥಾ ಇನ್ನೊಬ್ಬರನ್ನು ಕೊಲ್ಲುವುದೆಂದು ದೀನರಾಗಿ ಭಾವಿಸುತ್ತಾರೆ, ದೈನಾಸ ಪಡುತ್ತಾರೆ. ಭರತವಂಶಕ್ಕೆ ಬಾಹಿರರಾದ ಕೌರವರು ಭೀಮನನ್ನು ಕೊಲ್ಲಲು ಮಸೆದ ಹುರಿಯನ್ನೂ ಆ ಹುರಿಯು ಕಿತ್ತು ಹೋದುದನ್ನು ಕೇಳು. ಕಾಳಕೂಟ ಹಲಾಹಲವ ಕಾರ್ಕೋಟದಾರದ ವತ್ಸನಾಭಿಕರಾಳ ಸೌರಾಷ್ಟ್ರಿಕವ ಶೌಕ್ಲಿಕ ಸುಪ್ರದೀಪಕವ. ಹೇಳಲರಿದನಿ ಪೆಂಟು ವಿಷವನು ಮೇಳವಿಸಿ ಬಳಿ ಕುಳಿದ ಮಧುರ ವಿಶಾಲ ವಸ್ತುಗಳಿಂದ ಕಜ್ಜಾಯಗಳ ಮಾಡಿಸಿದ. ಭೀಮನನ್ನು ಕೊಲ್ಲಲೆಂದು ಕೌರವನು ಒಂದು ಉಪಾಯವನ್ನು ಮಾಡಿದನು. ಕಾಳಕೂಟ, ಹಾಲಾಹಲ, ಕಾರ್ಕೋಟಕ, ದಾರದ ಸೌರಾಷ್ಟ್ರಿಕ, ಶೌಕ್ಲಿಕ, ಸುಪ್ರದೀಪಕ, ವತ್ಸನಾಭಿ ಎಂಬ 8 ಮಹಾವಿಷಗಳನ್ನು ಸೇರಿಸಿ ಸಿಹಿಯಾದ ಅನೇಕ ವಸ್ತುಗಳಿಂದ ಕಜ್ಜಾಯಗಳನ್ನು ಮಾಡಿಸಿದನು. ದಿಟ್ಟಿಸಿದರ್ಯದೆ ಸೀವುದಂಗೈ ಮುಟ್ಟಿದರೆ ಹುಗುಳಹುದು ಬಳಿಕವಾನ್ ಅಟ್ಟಕೈಕರಣದ ಸುವಾರದ ವಿದ್ಯವೇನರಿದೋ. ಕೊಟ್ಟರೀತೆಂಗೆಲ್ಲವನು ಜಗಜಟ್ಟಿ ಹಾಯಿಕಿಕೊಂಡು ನುಣ್ಣನೆ ಚಿಟ್ಟು ಮುರಿಯಾಟದಲ್ಲಿ ಸದೆದನು ಮತ್ತೆ ಕೌರವರ. ಈ ವಿಷಗಳನ್ನು ದಿಟ್ಟಿಸಿ ನೋಡಿದರೆ ಎವೆಯ ಕೂದಲುಗಳು ಸೀದು ಹೋಗುತ್ತವೆ, ಕೈ ಮುಟ್ಟಿದರೆ ಹುಣ್ಣಾಗುತ್ತದೆ ಎಂದ ಮೇಲೆ ಅವನ್ನು ಸೇವಿಸಿ ಭಕ್ಷ್ಯಗಳನ್ನು ಮಾಡುವ ಪಾಕಶಾಸ್ತ್ರದ ವಿದ್ಯೆ ಕೈವಾಡಗಳು ಎಂತಹವು ಎಂದು ಹೇಳಲು ಸಾಧ್ಯವಿಲ್ಲ. ವಿಷದ ಕಜ್ಜಾಯಗಳನ್ನು ಭೀಮನಿಗೆ ಕೊಡಲಾಗಿ ಅವೆಲ್ಲವನ್ನು ತಿಂದು ಚಿಟ್ಟುಮುರಿ ಆಟದಲ್ಲಿ ಕೌರವರನ್ನು ಸದೆಬಡಿದನು.